ಕರಗ ಬಂತಮ್ಮ ಆದಿಶಕ್ತಿ ಕರಗ, ಕರಗ ಬಂತಮ್ಮ ಆದಿಶಕ್ತಿ ಕರಗ. ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಅಂಬಲಿ ತನ್ನಿರಮ್ಮ ಭಕ್ತರಿಗೆ ಹಂಚಿರಮ್ಮ ದೇವಿ ಅಂಕಾಳಮ್ಮ ನಲಿದು ಒಲಿದು ಬರುವಳಮ್ಮ. ಆಹಾ ಕರಗ ಬಂತಮ್ಮ ಆದಿಶಕ್ತಿ ಕರಗ, ಕರಗ ಬಂತಮ್ಮ ಆದಿಶಕ್ತಿ ಕರಗ. ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಆದಿಶಕ್ತಿ ದೇವಿ ಇವಳು ಆದಿಪರಾಶಕ್ತಿ ಇವಳು, ಮಲ್ಲಿಗೆಯ ಹೂವಿಂದ ಸಿಂಗಾರಾಗಿ ಬಂದಿಹಳು. ಆಹಾ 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 ಆದಿಶಕ್ತಿ ದೇವಿ ಇವಳು ಆದಿಪರಾಶಕ್ತಿ ಇವಳು, ಮಲ್ಲಿಗೆಯ ಹೂವಿಂದ ಸಿಂಗಾರಾಗಿ ಬಂದಿಹಳು. ಆಡಿ ಬಂದಳಮ್ಮ ಓಲಾಡಿ ಬಂದಳಮ್ಮ, ಭಕ್ತರನ್ನು ಅರಸಿ ಅಂಕಾಳಿ ಬಂದಳಮ್ಮ. ಆಡಿ ಬಂದಳಮ್ಮ ಓಲಾಡಿ ಬಂದಳಮ್ಮ, ಭಕ್ತರನ್ನು ಅರಸಿ ಅಂಕಾಳಿ ಬಂದಳಮ್ಮ. ಆಹಾ ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಸಾವಿರದ 8 ಕೊಡದ ಹಾಲ ಅಭಿಷೇಕ ಪಡೆದು ಹೂವಿಂದ ಸಿಂಗಾರಾಗಿ ಜಗದೀಶ್ವರಿ ಬಂದವಳೇ. ಸಾವಿರದ 8 ಕೊಡದ ಹಾಲ ಅಭಿಷೇಕ ಪಡೆದು ಹೂವಿಂದ ಸಿಂಗಾರಾಗಿ ಜಗದೀಶ್ವರಿ ಬಂದವಳೆ. ದೀಪ ಬೆಳಗಿರಮ್ಮ ಆರತಿಯ ತನ್ನಿರಮ್ಮ, ಶ್ರೀ ಅಂಕಾಳೇಶ್ವರಿಗೆ ಶುಭ ಪೂಜೆ ಸಲ್ಲಿಸಿರಮ್ಮ. ದೀಪ ಬೆಳಗಿರಮ್ಮ ಆರತಿಯ ತನ್ನಿರಮ್ಮ, ಶ್ರೀ ಅಂಕಾಳೇಶ್ವರಿಗೆ ಶುಭ ಪೂಜೆ ಸಲ್ಲಿಸಿರಮ್ಮ. ಆಹಾ ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಕರಗ ಬಂತಮ್ಮ ಆದಿಶಕ್ತಿ ಕರಗ, ಶಿವರಾತ್ರಿ ಶುಭ ದಿನದಿ ಬಂತು ದೇವಿ ಕರಗ. ಸುಮಾರು ವರ್ಷಗಳಿಂದ ನಾವು ಭೀಮಾಪುರದಲ್ಲಿ ಕರಗ ಮಾಡಬೇಕಂತ ಅಂದ್ಕೊಂಡಿದ್ವಿ. ಆದರೆ ದೇವರು ನಮಗೆ ಈ 5 ವರ್ಷದಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ವರ್ಷ ಇನ್ನೂ ಚೆನ್ನಾಗಿ ದೂರದಿಂದ ಕರಗ ಮಾಡ್ತೀವಿ ಅಂತ ನಮ್ಮಲ್ಲಿ ಹೇಳ್ಕೊಂಡು ಭೇದ ಮರೆತು ನಾವು ಎಲ್ಲರೂ ಜಾಗೃತವಾಗಿ ನಾವು ಒಗ್ಗಟ್ಟಾಗಿ ಭೀಮಾಪುರ ಗ್ರಾಮದಲ್ಲಿ ಕರಗ ಮಹೋತ್ಸವವನ್ನು ನೆರವೇರಿಸಿದ್ದೇವೆ. ಪಲ್ಲಕ್ಕಿ ಉತ್ಸವಗಳನ್ನು ಸುಮಾರು 5-6 ಪಲ್ಲಕ್ಕಿ ಉತ್ಸವವನ್ನು ಅದು ಸಾರ್ವಜನಿಕರಿಂದ ಅನುಕೂಲವಾಗಿದೆ. ಭೀಮಾಪುರ ಗ್ರಾಮದಲ್ಲಿ
ಗ್ರಾಮ ದೇವತೆ ಅಂತಂದ್ಬಿಟ್ಟು ಎಲ್ಲ ಇದ್ರ ಭಕ್ತಿಯಿಂದ ಶ್ರೀ ಧರ್ಮರಾಯ ಧರ್ಮರಾಯ ಸ್ವಾಮಿಗೆ ಕರಗವನ್ನು ವಿಜೃಂಭಣೆಯಿಂದ ಭೀಮಾಪುರ ಗ್ರಾಮದಲ್ಲಿ ನೆರವೇರಿಸಿಕೊಂಡು ಬಂದಿರುತ್ತೇವೆ. ನಾನು ಶಿವನಾಪುರದಲ್ಲಿ 25 ವರ್ಷ ಮಾಡಿದೆ. ಒಂದು ನಿಮಿಷ ಇರೋ. ಆಮೇಲೆ ಅಲ್ಲಿಂದ ಬಂದು ಇಲ್ಲಿ ಭೀಮಾಪುರದಲ್ಲಿ 3 ವರ್ಷ ನಾನು ಮಾಡಿದೆ. ನಾನಾದ ನಂತರ ನನ್ನ ಮಗ 2ನೇ ವರ್ಷ ಕರಗ ಮಹೋತ್ಸವವನ್ನು ಪೂರೈಸಿದ್ದಾನೆ. ಓಕೆ.